ದಕ್ಷದೇವ ವಿಜಯೀ ಭವ. ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸು. ಕಿರಿಯನಿಂದ ಹಿರಿಯನಿಗೆ ವಂದನೆ. ದಕ್ಷ ಬ್ರಹ್ಮ, ಕಿರಿದಾದ ಒಟ ಬೀಜವು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸುವುದು. ಆ ವೃಕ್ಷವನ್ನೊಳಗೊಂಡ ದ್ವಿಜಕ್ಕೆ ಕುಂದಿಲ್ಲ. ಜಾಲಬ್ರಹ್ಮ, ನಾನು ಬರುತ್ತೇನೆ ನಿನ್ನೊಡನೆ ಹೇಳಿ ಕಳಿಸಲಿಲ್ಲವೇ? ದಕ್ಷ ದೇವ ಹೇಳಿದರು, ಆದರೆ ಈ ದೇವತೆಗಳ ಸಮ್ಮೇಳನದಲ್ಲಿ ಆ ಕಾರ್ಯವು ಮಿಂಚುವಾಯಿತು. ಏನು? ದೇವತೆಗಳ ಈ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಸಂಶಯವೇನು ದಕ್ಷ ಬ್ರಹ್ಮ? ಸಂಶಯಕ್ಕೆ ಕಾರಣ. ಸದಾಶಿವ ಮೂರ್ತಿಯು ಸರ್ವ ಲೋಕಗಳನ್ನು ಹಾರೈಸುತ್ತಿರುವನು. ಏನು? ಶಾಂತನಾಗೂ ದಕ್ಷ ಬ್ರಹ್ಮ, ಶಾಂತಿಯೇ ನೆಲೆಸಿರುವ ಶಾಂತಮೂರ್ತ ಮುಂಗಡಿಯಲ್ಲಿ ದಿಟ್ಟತನವೇ. ಪರಮೇಶಿಯೇ, ನೆಲದ ಸುರಗಂಧರವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಗುಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದನು. ಅದನ್ನು ಬಲ್ಲನು. ಆ ಶಿವ ಈ ಶಿವ ಸದಾ ಶಿವನೆಂದು ಹೊಗಳುತ್ತಿರುವರ ಗೊಡ್ಡುಗರವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನಲ್ಲಿಯ ಸದಾ ಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾಧರನು ಭಾಷಿತಾಂಗ ಭೂಷಿತನು ಆದ ಈ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನೋ ಈ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮ, ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ದಕ್ಷರಾಜ, ನೆಲದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ಎದ್ದು ನಿಂತು ನಮಸ್ಕರಿಸುವಾಗ ಅವನೇಕೆ ನಮಸ್ಕರಿಸದೆ ಹಾಗೆಯೇ ಮೌನವಾಗಿ ಕುಳಿತಿರುವನು? ದಕ್ಷರಾಜ, ಅದೊಂದು ಅಳಿಯ ಮಾವಂದರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು? ಇಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗು ಮಾರಿ. ಬೇಡ ಮಹಾದೇವನನ್ನು ಮಾರಿಯಂತೆ ಮುರಿದು ಮರದೇಳುವ ಮನವನ್ನು ಮನ್ನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಅಂತೆಯೇ ಪರಮೇಶ್ವರನ ಮುಂಗಡಿಯಲ್ಲಿ ಯಾರ ಪೌರುಷವೂ ನಡೆಯಲಾಗದು. ಸಂಗಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಪರಮೇಶ್ವರಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವನು. ದೃಢನನ್ನು ಕಡುತ್ತಾನ ದೃಢ ಭೈರವ, ದೃಢನನ್ನು ಕಡುತ್ತಾನ ದೃಢ ಭೈರವ, ದೃಢನ ಕಡಿವ ದುರಧೀಹನು, ದೃಢನ ಕಡಿವ ದುರಧೀಹನು, ದೃಢನನ್ನು ಕಡುತ್ತಾನ ದೃಢ ಭೈರವ, ದೃಢನನ್ನು ಬಂಧಿಸಿ ಮುಖದಳು ರಂಜಿತ ಮದವ ಮರ್ದಿವೆ ಮುದದಿಂದ, ಬಡನನ್ನು ಬಂಧಿಸಿ ಮುದದಳು ರಂಜಿತ ಮದವ ಮರ್ದಿವೆ ಮುದದಿಂದ ಕಡಿದು ಕೆಳಗಿನ ಮೃಡಾಳಿ ಶಿರವ, ಕಡಿದು ಕೆಳಗಿನ ಮೃಡಾಳಿ ಶಿರವ, ಕಡ ಕಡೆಯಲ್ಲಿ ಜಯಿಸುವೆ, ಕಡ ಕಡೆಯಲ್ಲಿ ಜಯಿಸುವೆ, ಸದಾವನಂ ಕಿಶೋರಯ ಮದಂಬನಂ ಬಿಡುಗನೆ, ಸದಾವನಂ ವಿಧಾರಯ ಮದಂಬನಂ ಬಿಡುಗನೆ, ಮೃಡನಳು ಕಡುತ್ತಾರೆ ಮೃಡನ ಕಡಿವ ದುರಧೀಗನು, ಮೃಡನಳು ಕಡುತ್ತಾರೆ ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರತ್ವವು ಬೇಡ. ಶಯನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ, ಇದೆಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆ ಆ ಭೃಗುದೇವ ದಕ್ಷರಾಜ, ಈ ದೇವತೆಯ ಮಾತನ್ನ? ದಕ್ಷರಾಜ, ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ, ಆಭರಣಗಳ ಅಲಂಕಾರಗಳನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಮಾಡಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನೇ ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ದರಿದ್ರ ಪರಶಿವನು ಶೃಂಗಾರಭೂಷಿತನು. ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ ದಕ್ಷ. ನಿನ್ನ ಭವಬಂಧವನ್ನು ಪಾಶವನ್ನು ಬಿಡಿಸಲು ಬಂದಿರುವ ಪಾವನ ಮೂರ್ತಿಯಲ್ಲಿ ವ್ಯರ್ಥಾಲಾಪನೆ ಮಾಡಬೇಡ ದಕ್ಷ. ಸಂಬಳವಿಲ್ಲದೆ ಹೊಗಳುವ ಹೊಗಳು ಬಟ್ಟ ನೀನಾದೆ ಆ ಸಾಂಬ ಶಿವನಿಗೆ.
ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕೌಪೀನವನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳಿದು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ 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 ಬೀದಿಯಲ್ಲಿ ಅಲೆಯುವ ದರಿದ್ರ ಪರುಷವನ್ನು ನಿನಗೆ ಭಸ್ಮಭೂಷಿತನೋ? ದಕ್ಷ ದೇವ ಕನಕ ಮಂದಿರವೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದೊಂದು ಗತಿಸಿ ಹೋದ ವೈಭವದ ಮಾತಾಗಿರುವುದು ಮೃಗದೇವ. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುಬೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದಿಯ ಹೆತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಭಂಡ ಪರಶಿವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ಅಂಕೆ ಶಂಕೆಗಳಿಲ್ಲದ ಈ ರುದ್ರನಿಗೆ ದಕ್ಷದೇವ, ಮಗಳಾದ ಸತಿಯನ್ನಾದರೂ ಸಾಂತನಾಗು. ಸಂತನಾಗದಾನ ಬ್ರಹ್ಮ, ನೀನು ನನ್ನ ಸಹಮಿತ್ರನನ್ನು ಸುಮ್ಮನಿರಬೇಕಾಗಿದೆ. ಋಷಿದೇವ, ದಕ್ಷರಾಜ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಈ ಎಲೆಯನ್ನು ನಾಯಿ ಬಿಟ್ಟದಂತಾಯಿತು ಈ ಸಮ್ಮೇಳನ. ನಡೆಯಿರಿ, ಇನ್ನು ನಮ್ಮ ನಮ್ಮ ಕಾರ್ಯಗಳಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಜೈ ಭೈರವಿ. ಜೈ ಭೈರವಿ. ಮನ ಬಂದಂತೆ ಮಾತನಾಡಿದ ದಕ್ಷನ ಮಾತಿನಲ್ಲಿ ಮನನೋಯಿಸಬಾರದು. ಸರ್ವೇಶ್ವರ, ಸದಾ ರಾಜಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ಈ ದೇವತೆಗಳನ್ನು ಕಾಪಾಡಬೇಕು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮುಂದೊಂದಿನ ಕಷ್ಟಕ್ಕೀಡಾಗುವರು. ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ ದೇವತೆಗಳಾದ ನಿಮ್ಮೆಲ್ಲರಿಗೂ ಅಭಯವನ್ನಿತ್ತಿರುವೆನು. ಸುಖವಾಗಿ ಮಾಡಿದೆ. ಶಿವೋಗು. ಪಶುಪತಿ ಪರಮ ಪಶುಪತಿ ಪರಮ ಪಾಲನೇತ್ರ ಶೂಲ ಪಾಣಿ ಶುಭನಿ ಭವದನ ಪಾಲನೇತ್ರ ಶೂಲ ಪಾಣಿ ಶುಭನಿ ಭವದನ ಪಶುಪತಿ ಪರಮ ಪಾಲನೇತ್ರ ಶೂಲ ಪಾಣಿ ಶುಭನಿ ಭವದನ ನಾಗಾಭರಣ ಶೃಂಗಾರ ಶ್ರೀಹರ ಮಹಾದೇವ ಮಹಾದೇವ ಜಯ ಗೌರಿ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಮಹಾದೇವ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡ ಕದಿಪ ಶಿವ ಬ್ರಹ್ಮಾಂಡ ಕದಿಪ ಕರುಣಾಳು ವರದಾತ ಮಹದೇಶ್ವರ ಮಹಾದೇವ. ಕರುಣಾಳು ವರದಾತ ಮಹದೇಶ್ವರ ಜಯ
ಗೌ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಮಹಾದೇವ ಮಹಾದೇವ ಸುರಗಂಧರ್ವರೇ ಯಕ್ಷರೇ ಮೊದಲಾದ ಅಮರ ದೇವತೆಗಳೆಲ್ಲರೂ ಸೇರಿ ಒಂದು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಶಿವಸತ್ರ ಪೂಜೆಯಲ್ಲಿ ಅಧಿಕಾರಿಯಾಗಬೇಕೆಂದಿದ್ದ ಆತನ ಅಭಿಲಾಷೆಯು ಗರುಡ ಗರ್ವಭಂಗವಾದಂತೆ ಸತ್ರ ಪೂಜೆಯಲ್ಲಿ ದಕ್ಷ ಬ್ರಹ್ಮನ ಗರ್ವವು ನಾಶವಾಯಿತು. ಮಹಾದೇವ ಮಹಾದೇವ ಇದರಿಂದ ಪರಶಿವನಿಂದ ಕೋಪಿತನಾದ ದಕ್ಷ ಬ್ರಹ್ಮನು ಮುಂದೆ ಏನೇನು ದುರಾಲೋಚನೆಯನ್ನು ಮಾಡುವನು ಅದನ್ನು ನೋಡಿ ಮಹಾದೇವ ಮಹಾದೇವ ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡ ಕದಿಪ ಶಿವ ಬ್ರಹ್ಮಾಂಡ ಕದಿಪ ಕರುಣಾಳು ವರದಾತ ಮಹದೇಶ್ವರ ಕರುಣಾಳು ವರದಾತ ಮಹದೇಶ್ವರ ಜಯ ಗೌರಿ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಮಹಾದೇವ ಮಹಾದೇವ ವೃಂದ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ. ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಈ ಧುರಧೀರನಾದ ದಕ್ಷನಿಗೆ ಸುರಸತ್ರದಲ್ಲೇ ಪ್ರಪಂಚನ. ಝಂಝಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗ್ರದ್ರ ವಾಯಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಈ ಧುರಧೀರ ಧೀರನಿಗೆ ಸುರಸತ್ರದಲ್ಲೇ ಪ್ರಪಂಚನ. ಭಯಂಕರವಾದ ಕಾರ್ಮಿಗಳ ಗರ್ಜನೆಯಂತೆ ಮರದು ಹೇಳುತ್ತಿರುವ ಅಪ್ರತಿಮ ಪ್ರತಾಪ ಚಲದಂಕನಿಗೆ ಸುರಸತ್ರದಲ್ಲೇ ಪ್ರಪಂಚನ. ಹಿಂದಕ್ಷೆಂದು ಧರಿಸಿರ್ಪನಿ ಕರದೋಳ್ ತೋಳ ಭೈರವೇ ಉರಿಜ್ವಾಲೆಯು ಬರ್ಬರ ದೀಪಗಳೇಳೆಂಸುತ್ತಿರುವುದೋ ಪೋಥಾಳ ಶೇಷನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸುತ್ತಿರ್ಪ ಈ ಧುರಧೀರನಾದ ದಕ್ಷನಿಗೆ ಸುರಸತ್ರದಲ್ಲಿ ಪ್ರಪಂಚನ ಪ್ರಪಂಚನ ಪ್ರಪಂಚನ. ದಕ್ಷರಾಜ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಳನ್ನು ನೆನಸಾಯಿತು. ದೇವ ಜಂಬೂಕದ ಕೂಗು ಗಗನಕ್ಕೆ ಕೇಳುವುದೇ? ಅಂದ ಮೇಲೆ ಆ ದೇವತೆಗಳಿಂದ ನಮಗೆ ಏನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ನೀ ಮೃಗದೇವ. ಹಿಂದಿರುಗಿ ನೋಡೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನ ಅತ್ಯಪಮಾನ.
ದಕ್ಷ ರಾಜ, ಅಪಮಾನವು ಒಂದು ಕಾಲಕ್ಕೆ ಅಪಘಾತವೂ ಆಗಬಹುದು. ಅಪಘಾತ ಅಪಘಾತ ಅಪಘಾತದ ದಾವಾಗ್ಯನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವದ ರಕ್ತಧಾರೆಯನ್ನು ಪ್ರಜ್ವಲಿಸುತ್ತಿರುವ ಈ ಕರಗಡ್ಗವನ್ನು ಸಪ್ತಾಂಬುದಿಯಲ್ಲಿ ಹತ್ತರೆ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡೆ ಚಕಿತನಾಗಿದ್ದನೇ ಭೃಗುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷ ಬ್ರಹ್ಮನ ವೀರ ರಸವು ನಿಸ್ಸಾರವಾಯಿತು. ನಿಸ್ಸಾರ! ಎಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನ ಚಿಕಿತನಲ್ಲ. ಹಾಗಾದರೆ ಅಂದಿನ ದಿನವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಹಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಈ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಿಂದ ಬೆಳಗಾಗುವುದು. ದಕ್ಷ ಯಜ್ಞ ಅದನ್ನು ಮಾಡುವರಾರೋ ಭೃಗುದೇವ? ಭಯಂಕರನಾದ ಈ ಭೃಗು ದಕ್ಷ ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿವಾದವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠಾಪಿಸುವೆನು. ಅದು ಸಾಧ್ಯವೇ ಭೃಗುದೇವ? ಅಸಾಧ್ಯವಾದ ಕಾರ್ಯ ಬಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡು ದಿವಸದಲ್ಲಿ ಹೂಡುವೆನು ದಕ್ಷ ಮಾರಣ ಮಹಾಯಜ್ಞವನ್ನು. ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಮ್ಮಿತ್ತುಗಳೇ ಅದಕ್ಕೆ ಆವಿರ್ಭಾಗ. ಅಕ್ಷರಾಜ ಸಭಂಕಣದಿ ಭಯವನಂತು ನಗದಲ್ಲಿ ಸಭ ಭವಿ ಭಯ ಅಗದಾಗಿದೆ. ಅಕ್ಷರಾಜ ಧುರ ಧುರದ ಶಿರ ಬರಿದು ಮೆರೆಯುತ್ತಲೇ ಸಭಂಕಣದಿ ಭಯವನಂತು ನಗದಲ್ಲಿ ಸಭ ಭವಿ ಭಯ ನಗದಾಗಿದೆ ನಗದಾಗಿದೆ. ಯಜ್ಞಕ ಶಿವನನ್ನು ಬಂಧಿಸಿ ತರುವೆ ಗಂಗಾಧರನು ಹಿಡಿಯುತ್ತಲೇ ದಕ್ಷರಾಜ. ಯಜ್ಞಕ ಶಿವನನ್ನು ಬಂಧಿಸಿ ತರುವೆ ಗಂಗಾಧರನ ಹಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು ಬಲ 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 ಬಲಯುತ ನೆನಪೆ ಸಭ ಗೆಳದಿ ಭಯವನಂತು ದಗದಗಿಸೆ ಸಭ ಭೂಮಿ ಭಯ ದಗದಗಿಸೆ ಅರನನ್ನು ಹಿಡಿದು ಬಂಧಿಸಿ ಬರದು ತಪಜ್ವಾಲೆಗೆ ಬಲಿಯನ್ನು ಕೊಡುವೆ. ಅರನನ್ನು ಹಿಡಿದು ಬಂಧಿಸಿ ಬರದು ತಪಜ್ವಾಲೆಗೆ ಬಲಿಯನ್ನು ಕೊಡುವೆ. ತ್ರಿಶೂಲಧರನಂ ಶಿರವ ಛೇದಿಸಿ ರಣಾಗ್ರದೊಳಗೆ ಅಣುಕದೆ ಮಡಿಸಿ ಸಭಂಗಣದಿ ಭಯವನಾದ ಅವ ಭೂಮಿ ಭಯ ತಗದಗಿಸೆ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ದಹಿದು ಮೆರವೇ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ದಹಿದು ಮೆರವೇ ಕೊಡುಗಲಿ ಸದದು ಸದಂತನಂ ಅದನಕ್ಕೆ ನಿಗಿತು ಫಲ ಫಲ ಫಲಯುತ ನಿಲಿತ ಸಭಂಗಣದಿ ಭಯವನಾಂತು ದಗದಗಿಸೆ ಸಭ ಭೂಮಿ ಭಯ ದಗದಗಿಸೆ ಕ್ರತುವ ನಾ ನಡೆಸಿ ನೋಡುವೆ ಧರೆಯ ಧಗಿಸಿ ಮೆರೆದ ಕ್ರತುವ. ಕ್ರತುವ ನಾ ನಡೆಸಿ ನೋಡುವೆ ಧರೆಯ ಧಗಿಸಿ ಮೆರೆದ ಕ್ರತುವ. ಜಟಾಧಾರನ ಜಗತ್ಪಯಕನ ಜಗತ್ಪಯಕನ ವಿಗಾರಿ ವಿರೋಧಿ ವಿಡಂಬನ. ಜಟಾಧಾರನ ಜಗತ್ಪಯಕನ ವಿಗಾರಿ ವಿರೋಧಿ ವಿಡಂಬನ. ಜರ ಮರಣ ಜಯ ವಿಘಾತ ಭೃಗುವರ ಜರ ಮರಣ ಜಯ ವಿಘಾತ ಭೃಗುವ ಮನಃಶಾಂತಿಕರ ಸಹಸ್ರ. ಕ್ರತುವ
ನಾ ನಡೆಸಿ ನೋಡುವೆ ಧರೆಯ ಧಗ ಧಗಿಸಿ ಮೆರೆವೆ ಕ್ರತುಬ ಧಗ ಧಗಿಸಿ ಮೆರೆವೆ ಕ್ರತುಬ ಧಗ ಧಗಿಸಿ ಮೆರೆವೆ ಕ್ರತುಬ. ನನ್ನ ಆಶ್ರಮಕ್ಕೆ ಲಕ್ಷ್ಮೀಶನೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಹೊಳಿಸಿಕೊಂಡು ಜನಾರ್ದನನನ್ನು ಪ್ರೇರೇಪಿಸಿ ನನ್ನ ಹಂಗಾಲಿನ ನೇತ್ರವನ್ನು ಕೀಳಿಸಿದನು. ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೆ ತಾನೇ ಕಾರಣನೂ ಆದನು. ಆದರೆ ನಿನ್ನೆ ಶರವಣ ತೀರದಲ್ಲಿ ಸತ್ರಯಾಗದಲ್ಲಿ ಭಾಗವಹಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಬಂದರು. ಪರಶಿವನು ಮಾರುತ್ತರ ನೀಡಲಿಲ್ಲ. ಈಗ ದಕ್ಷ ಬ್ರಹ್ಮನು ಪರಶಿವನಲ್ಲಿ ವೈರತ್ವವನ್ನು ಸಾಧಿಸಲು ಹೊರಟಿರುವನು. ನಾನೀಗಲೇ ಹೋಗಿ ಪರಶಿವನ ಮಾನಕ್ಕೆ ತುತಿ ತರುವ ಯಾಗಮಂಟಪಕ್ಕೆ ಹಣಿ ಮಾಡುವೆನು. ಹರಿವರ ರಿತು ಗುಣ ಗಣದ ಗಣದ ಗಮನ ಗತಿಯ ಗುಣದ ಹರಿವರ ರಿತು ಗುಣ ಗಣದ ಗಣದ ಗಮನ ಗತಿಯ ಗುಣದ ಧರಣಿಯಾಗ ಬಿದು ದುರಂತ ವಿಗಿತ ಧರಣಿಯಾಗ ಬಿದು ದುರಂತ ವಿಗಿತ ದುರವಿಜಯ ರಣಕೃತು ಹರಿಸುತ್ತದೆ ಕಟುಬ. ನಾ ನಡೆಸಿ ನೋಡು ಧರೆಯ ಧಗ ಧಗಿಸಿ ಮೆರೆವ ಕಟುಬ ಧಗ ಧಗಿಸಿ ಮೆರೆವ ಕಟುಬ ಧಗ ಧಗಿಸಿ ಮೆರೆವ ಕಟುಬ. ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರ ಗಂಧರ್ವ ಕೋಟಿಗಳು ಅಂದ ಪಕ್ಷದಲ್ಲಿ ಅಲ್ಲಿ ನೆರೆದಿದ್ದ ಆ ಮಹಾ ಪುಣ್ಯ ಪುರುಷರ ಮಧ್ಯದಲ್ಲಿ ಅನಂತ ದುರಂತಗಳು ನಡೆದು ಹೋದವು. ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನ ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ನಂದೀಶ್ವರನ ಭಕ್ತನಲ್ಲಿ. ನಂದೀಶ್ವರ, ಅಮ್ಮ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮ ಪತ್ನಿ. ಕೇಳಿದರೆ ಮನ ಮರುಗುವುದಮ್ಮ, ಮನ ಮರುಗುವುದು. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖ ಕಾಂತಿ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿ ಅರಸನ ಅಂಧವಾದ ಮುಖವು ಕ್ರಾಂತಿಗೊಂದಿದೆ ಎಂದರೇನು ತಾಯಿ? ಶಿವೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಅಮ್ಮ, ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನಿಗಳು, ಮುಸುಕಿದರೆ ತಾವರೆಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಸಹ ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಹೇಳಿದೆನು ತಾಯಿ. ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಭವಾನಿ, ಬಲಹೀನವಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ಬಸವೇಶ್ವರ, ತಾವ ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಅಮ್ಮ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮಸುಳೆಗಳು ವಾಸ ಮಾಡುವಂತೆ ಆ ಸುರ ಸತ್ರ ಯಾಗವು ಮದ ಮುಖರ ಮನೆಯಾಗಿತ್ತು ತಾಯೇ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುವುದು ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಅಮ್ಮ, ಕೇಳಿದ
ಕೇಳಿದೀಯಾ? ಕೇಳಿದ್ದೀನಿ ತಾಯಿ, ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಕೇಳಿದ್ದೀನಿ ತಾಯಿ. ಅವರಾರೆಂದು ನೋಡಿ ಹೇಳುವೆಯಾ? ಆಗಬಹುದು ತಾಯಿ. ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದಿರಲಿ ಪರಮೇಶ್ವರ, ಶ್ರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶರನ್ನು ನೋಡಿಕೊಂಡು ಬರುವೆನು. ಅಪ್ಪಣೆಯಾಗಬೇಕು. ಸುಖಿಸು, ಸುಖವಾಗಿ ಶಿವಗಣಾಧೀಶ್ವರರನ್ನು ಸೇರಿ ಹೋಗಿ ಬಾ ನಂದೀಶ್ವರ. ಶಿವೋ ಶಿವೋ. ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರರು ದಕ್ಷಿಣ ಆಲಯಕ್ಕೆ ಹೋಗುವುದನ್ನು ನಾ ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ದೇವಿ, ನನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ಆ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದ್ಯಾರಿಗೆ ತಿಳಿಯುವುದು? ನಿನ್ನ ತಂದೆ ದಕ್ಷ ದೇವನ ಮಗಳು ಈ ದಾಕ್ಷಾಯಿಣಿ ಎಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೇ ಉತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಈ ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ಕರೆಸುತ್ತಿದ್ದನ ನಿನ್ನ ತಂದೆ ದಕ್ಷ ದೇವ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ಮಂಗಳ, ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನಿನ್ನ ತಂದೆ ದಕ್ಷ ದೇವನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನ. ದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದೆನು. ಆದರೂ ನಿನ್ನ ತಂದೆಯು ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯಲೇಕೆ ಆ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದೆನು ಮಹಾದೇವಿನಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈ ಬರಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನಾತ್ಮವನ್ನು ಸುತ್ತಿಗಟ್ಟಿ ಎಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆಯ ಮನೆ ಎಂದರೆ ಚಿಕ್ಕಂದ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಸತಿ, ಹಠ ಬೇಡ ಸತಿ, ಬೇಡ. ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿದಿದ್ದರು ಋತ ವೈರವರು ಗಳಿಸಿರುವ ನಿನ್ನ ತಂದೆ ದಕ್ಷದೇವ. ಆಹಾ ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆವಿಗೂ ನಿನ್ನ ಮನ ನೋಯುವುದನ್ನು ನಿಧಾನಿಸಿದ್ದೆ, ಕೇಳು. ನೆನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನಪ್ಪ ದಕ್ಷದೇವನಿಗೆ. ಏನು
ಮನ ಬದಲಾಯಿತೆ. ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ಸಂತೋಷ ಪಡಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೆ ಆ ನಿಮ್ಮಪ್ಪ ದಕ್ಷ ದೇವ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ಅವನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತುಕೊಂಡು ನಿಷ್ಠೂರದ ನಿರರ್ಥಕದ ಮಾತುಗಳಿಂದ ನನ್ನಲ್ಲಿ ಆ ಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನು ಆಡಿದ ನಿಮ್ಮಪ್ಪ. ತಂದೆಯ ಮಾತಿಗೆ ಬೇಸಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಬಿಡು ಭೂತೇಶ್ವರಿ. ಆದರೆ ಬೆಂದಿತೆನ್ನೊಡಲು ಆ ಭವ್ಯ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದುಕ್ಕುವ ಸಮ್ಮೆತ್ತುಗಳಂತೆ ನನ್ನನ್ನು ಹೊಗಳುತ್ತಿದ್ದ ಆ ದೇವನಂತ್ರಗಳ ಸುನಾದಕ್ಕೆ ನಿಮ್ಮಪ್ಪ ದಕ್ಷ ದೇವನ ವಿಷಮ ಜ್ವಾಲೆಗಳು ಆ ಉಕ್ಕಿ ಬರುತ್ತಿದ್ದ ಮಂಗಳನಾದವನ್ನೇ ಮರೆಮಾಚಿತು. ಮಂಗಳ ಸತಿ ಸತಿ ಭೃಗುವಲ್ಲದೆ ಮತ್ಯಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ಮೌನವಾಗಿ ಕುಳ್ಳರಿಸಿತ ದಿವ್ಯ ಶಾಲೆ. ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟೋ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಆದಿಶಕ್ತಿ ಯುದ್ಧ ರಂಗದಲ್ಲಿ ಹರಿದವಾದ ಶಸ್ತ್ರಾಸ್ತ್ರಗಳು ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ದೇವನ ಮಾತೆಂಬ ಹರಿತವಾದ ಹಲವು ನನ್ನೊಡಲನ್ನು ತಾಗಿ ನನ್ನುದರಾಜ್ಞೆಯು ಉರಿಯುತ್ತಿರುವುದು. ಇದನ್ನು ಕಂಡ ದಕ್ಷ ಬ್ರಹ್ಮನು ಕಠಿಣ ಪಾಷಾಣ ಹೃದಯನಾಗಿ ತನ್ನ ಪೂಜ್ಯ ದೇವರಾದ ಭೃಗುದೇವನ ಕುಮಂತ್ರದ ಮಾತುಗಳಿಂದ ಮಾನ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹಣೆ ಮಾಡುತ್ತಿರುವನು. ಮಾನ ಮಹಾಯಜ್ಞವನ್ನು ಹೂಡುವವರು ಯಾರು? ಕರ್ಮದ ಅನುಬಂಧದ ವಜ್ರ ರಥದಿಂದ ಬಂಧಿತವಾದ ಇಡೀ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಥವೇ ಸೋಮರಥ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆಗಳ ಸ್ಕ್ರಿಪ್ ಎಂಬ ದಿವ್ಯ ಪಾತ್ರೆ ಅಲ್ಲದೆ ಪಂಚಭೂತಗಳಿಂದ ನಿರ್ಮಿಸಿದ್ದ ಹೋಮಾಗ್ನಿ ಕುಂಡದಲ್ಲಿ ನಿಮ್ಮಪ್ಪ ದಕ್ಷ ದೇವನಂತ ಸಹಸ್ರಾರು ಕರ್ಮ ಬಂಧಿತರು ಬಗೆರೆಂದು ಭಸ್ಮವಾಗುವಾಗ ಬಾಣ ಮಹಾಯಜ್ಞವನ್ನು ಹೂಡುವವರಾರು? ನಾನಲ್ಲವೇ ಬಾಣ ಮಹಾಯಜ್ಞವನ್ನು ಹೂಡುವುದು. ಇದನ್ನು ತಿಳಿದಿದ್ದರೂ ವಿವೇಕ ರಹಿತನಾದ ನಿಮ್ಮಪ್ಪ ದಕ್ಷದೇವ ಸ್ವಾಮಿ ಪ್ರಾಣೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನೇ ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೇನು? ಸರಿ, ನಿನ್ನ ತಂದೆಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನೀನಲ್ಲಿಗೆ ಹೋದರೆ ನಿನಗ್ಯಾನಿ ತಪ್ಪದು. ಸ್ವಾಮಿ ತಂದೆ ನಿರಾಕರಿಸಿದರೇನು? ತಾಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ
ಸಾಗುತ್ತರಯ್ಯ ಗಾನ ಮೇಳದಲ್ಲಿ ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿ ಮಂತ್ರಘೋಷದಲ್ಲಿ ಸಂತಸ ಎದೆಯಲಿ ಸಂಭ್ರಮ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತಿ ನಾನು ನಿನ್ನ ಸತಿ ನಾನು ನನಗೆ ಭಯವೇ ಲೋಕ ಮಾತಿ ನಾನು ನೀಡುವ ಭಯವನು ಹೋಗಿ ಬಾಗೆ ಕರುಣೆ ತೋರು ನೀನು ಹೋಗಲನು ಮತಿಯ ನೀಡುವುದು ಎನ್ನ ಮನದಾಸೆಯ ಶಿವನೇ ನಿನ್ನೊಳ್ಳೆಯ ಎನ್ನ ಭಾವ ನಿನ್ನ ಜೀವ ನೀನುವೋ ದೇವ ಎನ್ನ ಮನದಾಸೆಯ ಶಿವನೇ ನಿನ್ನೊಳ್ಳೆಯ ಹರನೇ ನಿನ್ನೊಳ್ಳೆಯ ಶಿವನೇ ನಿನ್ನೊಳ್ಳೆಯ ಹೇ ದಯಾಮಯನಾದ ಶಂಕರ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನ್ಯ ಮನದಾಸಿನ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ, ಮಹಮದಾಂದ ನಿನ್ನ ಪಿತ ದಕ್ಷ ಹೋಗದಿರುತ್ತ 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 ಸತಿ ಎಚ್ಚರ ಎಚ್ಚರ. ಅವನೇ ಅವನೇ ಓ ಶಿರ್ವಾಣ್ ನುಡಿಯುತ್ತಿರುವ ತಾಂಡವ ಮೂರ್ತಿಯು ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು ನನಗುಂಟೆ ಹಾನಿ ದಕ್ಷ ದೇವರಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ?
ಅನುಜ್ಞೆಯನ್ನು ಕೊಡು ಶಂಕರ. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ್ ನಂದೀಶ್ವರ, ಅಮ್ಮ, ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದಷ್ಟು ಮಹಾಕೋಟಿ ಗಣಾಧೀಶ್ವರನ ಬರ ಮಾಡು. ನಾನು ಈಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಅಪ್ಪಣೆ ತಾಯಿ. ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ, ಸ್ವಾಮಿ, ಭೈರವಿ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ರಾಜಿನಿಯೇ ಸ್ವಾಹ. ಓಂ ಡಾಕಿನಿಯೇ ಸ್ವಾಹ. ರಾಜಿನಿಯೇ ಸ್ವಾಹ. ಹ್ರೀಂ ಭಯಂಕರಿ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿಂ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ರುಚ್ಛಟಿಯ ಸೆಳೆದು ತರುವೆನು.
ಮಹಾಯಜ್ಞದೊಳ್ ಬ್ರಹ್ಮಾಂಡ ಕೋಟಿಗಳ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನ ಹೆಸರಾದ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯಧಾಮನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಝಾಲ ವಿಷ್ಣು ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಪರಶಿವನಿಗೆ. ಋಷಿದೇವ, ಅಕ್ಷರಾಜ, ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಬೇಕಲ್ಲವೇ? ಪಾಪು ವಜ್ರದೇಹಿ ಪಾಪು, ನೆರದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ? ದಕ್ಷಪತಿ ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೋಡವನ್ನಾಗಿ ಸ್ಪಂದಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗದಿ ಸುರಿಯುತ್ತಿರುವಾಗ ಸಣ್ಣ ಸಣ್ಣ ಸೆಳೆಂದ್ರವು ತಡೆಯುವವೇ? ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಾರಣ ಮಹಾಯಜ್ಞವನ್ನು ತಡೆಯುವರಾರು ಅಲ್ಲವೇ? ಜೈ ಭೈರವಿ. ಓಂ ಭೈರವಿ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ಸಾಗಿಣಿಯೇ ಸ್ವಾಹ. ಹೀಂ ಭಯಂಕರಿ ಶಕ್ತಿಯೇ ನಮಃ. ಸಾಗಿಣಿಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ, ಸತಿ, ಕ್ಷಮಾಲ ಬಣ್ಣಿಂಗಿಸಬೇಡ. ದಕ್ಷ ದೇವನ ಹಿಂಸಿಸಬೇಡ. ಶಾಂತನಾಗು. ಶಾಂತ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ಈ ದಕ್ಷ ದೇವನು ನಿನ್ನ ಭಾಗದ ದಕ್ಷ. ಮೃತ್ಯುಂಜಯನಲ್ಲಿ ಬೈರಬೇಡ. ಯಜ್ಞ ವಿಜಯನಲ್ಲಿ ನಿನಗೆ ಹಠಬೇಡ. ನೀನು ಮಾಡುವ ದ್ವೇಷಿ. ಹಿತನಿಂದ ನೀನು ಮಾಡುವ ದ್ವೇಷಿ. ಪರಶಿವನನ್ನೇ ಮರೆತ ಘಾತಕ. ಹೊರ ತಂದೆಯನ್ನೇ ಮರೆತ ಘಾತುಕಿ. ನೀನು ನನ್ನ ತಂದೆ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ. ತಂದೆ ಅಲ್ಲ. ತಂದೆ ಅಲ್ಲ. ನಾನು ನಿನ್ನ ತಂದೆಯಲ್ಲವೇ? ಅನೇಕ ವರ್ಷಗಳ ಕಾಲ ಅತ್ಯುಗ್ರವಾದ ತಪಸ್ಸನ್ನಾಚರಿಸಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಪಡೆದಿದ್ದರೂ ಕೂಡ ನಿನ್ನನ್ನೇ ಮಗಳಾಗಿ ಪಡೆದ ತಪ್ಪಿಗೆ ಈ ಮಾತನ್ನಾಡಬೇಕಾದ್ದು. ಕೇಳಿದೆಯಾ ದೇವಿ ನಿನ್ನ ಮುದ್ದಿನ ಮಗಳಾಡುತ್ತಿರುವ ಮಾತನ್ನ? ನಾನು ಈಕೆಯ ತಂದೆಯಲ್ಲವಂತೆ. ಹಾಗಾದರೆ ಕೇಳು, ನೀನು ಕೂಡ ನನ್ನ ಮಗಳಲ್ಲ. ನೀನು ಮಾಡ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಕರದಿಸಿದ ಕರದಿಸಿದ ಬಟ್ಟೆ ದೀಪೆ ಯಜ್ಞಕ್ಕೆ ಹರನಂತು ಕಲರಿಗುವ ಕರದಿಸಿದ ಬಟ್ಟೆ ದೀಪೆ ಯಜ್ಞಕ್ಕೆ
ಹರದಿ ತೋರಿದಳ ಥಳಿಸುವ ಗಡ್ಗದಿ ಹರದಿ ತೋರಿದಳ ಥಳಿಸುವ ಗಡ್ಗ ದುರಾತ್ಮಗಳ ವಿಘಾತ ಶಿವರಿಸುವ ಕರದಿ ಶಿರವಜನಿಕೆ ಹರನಂದು ಕರದಿಸುವ ಕರದಿ ಶಿರವಜನಿಕೆ ವಿಧ ವಿಧ ಮನದಲ್ಲಿ ಹೃದಯದ ಮತವ ಅದಿಸಿ ಭೀಕರದ ಶಿವಕುಲವ ವಿಧ ವಿಧ ಮನದಲ್ಲಿ ಹೃದಯದ ಮತ ಅದಿಸಿ ಭೀಕರದ ಶಿವಕುಲವ ಖಜಾರ ಹೃದಯವ ಛಯದಿಸುವೆ ಖಜಾರ ಹೃದಯವ ಛಯದಿಸುವೆ ಕಠಿಣಗಳ ಧಿಕಾಂತದ ಹಠಾಂತವರ ಕರದಿ ಶಿರವಜ್ಜದಿತೆ ಗೆದ್ದತೆ ಹರನಂದು ಕಳರಿಸುವ ಕರದಿ ಶಿರವಜ್ಜದಿತೆ ಗೆದ್ದತೆ ಶಿರವಜ್ಜದಿತೆ ಗೆದ್ದತೆ ಶಿರವಜ್ಜದಿತೆ ಗೆದ್ದಕ್ಕೆ ಸತಿ ನಿನ್ನ ಋತೋಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುತ್ತಿರುವ ಭೃಗುದೇವ ಸತಿ ಎಚ್ಚರಿಕೆ ಕ್ಷಮಿಸಿರುವೆನು. ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹ ಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ದುರ್ಧರೆ, ಯಾವ ಮಹಾವೀರನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂದು ಒಂದು ದುರಂತರ ನಕ್ಷೆಯನ್ನು ನಿರ್ಮಿಸಿರುವನೋ ಅಂತಹ ಒಂದು ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾಚಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಗಣವಂತು ನಿಲ್ಲೆ ಗಣ ಚಂಚಲೆ ಗೌರಿ ಗೌರಿ ಗಣವಂತು ನಿಲ್ಲೆ ಗಣ ಚಂಚಲೆ ಘೋರಯಜ್ಞದಲ್ಲಿ ಸಾರಿಕೊಳ್ಳ ಶಿವನ ಘೋರಯಜ್ಞದಲ್ಲಿ ಸಾರಿಕೊಳ್ಳ ಶಿವನ ನನ್ನಳು ಗೌರಿ ದಕ್ಷ ಧೈರ್ಯನೆನ್ನಳು ಸಾರುತ್ತ ಬರುವ ಭೂತೇಜನ ಧೈರ್ಯನೆನ್ನಳು ಸಾರುತ್ತ ಬರುವ ಭೂತೇಜನ ಗೌರಿ ಘನವಂತು ನಿಲ್ಲೆ ಗಣ ಚಂಚಲೆ ಗಣ ಚಂಚಲೆ ಗಣ ಚಂಚಲೆ ದಕ್ಷ ಗಣವಲ್ಲ ನಿರದು ಘೋರ ಪಾತಕ ದಕ್ಷ ಗಣವಲ್ಲ ನಿರದು ಘೋರ ಪಾತಕ ವಿಷನಾದ ನಿನ್ನ ಸಾರಿಕೊಳ್ಳ ಶಿವನು ವಿಷನಾದ ನಿನ್ನ ಸಾರಿಕೊಳ್ಳ ಶಿವನು ದುಷ್ಟನಾದೆಯ ದಕ್ಷ ಗೌರಿ ಧೂರ್ತನಾಂತೆಜ ಸಾರುತ್ತ ಬರುವ ಚೂಲಾಗ್ರದಿಂದ ಧೂರ್ತನಾಂತೆಲ್ಲ ನಿನದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ದಿಗ್ದರ್ಶದ ಬಲೆ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಏನಂದೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಅಂದೆ. ಅವನ ಎಂಬಲ್ಲನು ನಿನ್ನ ದರಿದ್ರ ಪರಶವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕೊಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರಳಾಗು. ನಿನ್ನ ಪತಿ ಪರಮೇಶ್ವರ ರಕ್ತದಾರಿಯೇ ಆರ್ಜರಸ. ಅವನನ್ನು ಬಳಸಿರುವ ಅಷ್ಟ ಮಹಾಕೋಟಿ ಗಣಗಳೇ ಈ ಯಜ್ಞಕ್ಕೆ ಹವಿರ್ಭಾಗವೆಂದು ಭಾವಿಸಿರುವ
ಈ ಹೆಜ್ಜೆವನ್ನು ನೋಡು ಗೌರಿ, ಈ ಹೆಜ್ಜೆವನ್ನು ನೋಡು. ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವ ಆಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಕೋಶಾಭರಣಗಳೇ, ಪಾತಾಳ ಸರ್ಪದಂತ ಮುಸುಗುಟ್ಟಬೇಡ. ಪಾತಾಳ ನದಿಯಂದ ಮಾರ್ಗರೆಯಬೇಡ. ಪತಿನಿಂದನೆ ಮಾಡಿ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಚೆನ್ನಾಗು. ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನು ಮನ್ನಿಸುವುದೇವಾ. ಸಹಿಸಲಾರೆನೆ ಅಪಮಾನವಾ. ಸಹಿಸಲಾರೆನೆ ಅಪಮಾನವಾ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ. ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು. ಈ ದುಷ್ಟ ಕೂಟ ದಯಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ. ಚಂಡಿ ಕಾಮನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಶಂಕರ, ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ. ಚಂಡಿ ಕಾಮನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಗುರುಳರೆಲ್ಲರೂ ಗೂಡಿ ತಂದಿಹರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲು. ಗುರುಳರೆಲ್ಲರೂ ಗೂಡಿ ತಂದಿಹರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲಿತ್ತು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸುತ್ತಲೇ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸುತ್ತಲೇ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋ, ಸತ್ಯವೇ ಜಗ ಮೊಳಗಲೆಂದು. ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋ, ಸತ್ಯವೇ ಜಗ ಮೊಳಗಲೆಂದು. ಶಿವನಿಲ್ಲದೆ ನಿಲ್ಲವೆಂದು, ಓ ಜಗದಿ ಶಿವನಿರುವನೆಂದು. ಶಿವನಿಲ್ಲದೆ ನಿಲ್ಲವೆಂದು. ಶಂಕರ,
ಪರಮೇಶ್ವರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ. ದಕ್ಷ ಮೃದು ಸಂಧಿಸುವೆನು ಶೀಘ್ರದಲ್ಲಿ. ನಿಮಗಾಗುವುದು ತಕ್ಕ ಪ್ರಾಯಶ್ಚಿತ್ತ. ಹಾಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ತಂದೆಯ ಮನೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ನಮ್ಮ ಶರಣರು ಅನೇಕ ಪರಿಭವವನ್ನು ಅನುಭವಿಸಬೇಕಾಗಿ ಬರುವುದು. ಪರಿಭವ ನಮ್ಮ ಶಿವಶರಣರಿಗೆ ದಕ್ಷ ಲೋಕದಲ್ಲಿ ಪರಿಭವ. ನಮ್ಮ ಶರಣರಿಗೆ ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವವಾಯಿತೆ. ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ ಒಂದು ಬಾರಿ ದಕ್ಷ ಯಜ್ಞದ ಕಾರ್ಯಕ್ಕೆ ಶ್ರಮಿಸಿದರೆ ಮತ್ತೊಂದು ಬಾರಿ ಬಯಲನ್ನೇ ಚುಂಬಿಸಿದೆ ದಕ್ಷ. ಜೈ ವೀರಭದ್ರ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹೊರೆಯಿದ ನನ್ನನ್ನು ಕರೆಸಿದ ಪರಿಯನು ಬೇಗನೆ ನೀನಯ ಪ್ರಳಯ. ವೀರಭದ್ರ ಕುಮಾರ, ಜಡಾನ ಶಬ್ದದಿಂದ ಉದ್ಭವಿಸಿದ ಧೀರ, ಕಬ್ಬಿಣದ ರಸದಂತೆ ಕಠೋರವಾಗುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲ ಹುಟ್ಟಿದಾಗಲೇ ಸಮೀಪಿಸಿತು ಕುಮಾರ. ಭಯಂಕರವಾದ ಕಾರ್ಯ ಉಂಟು ವೀರೇಶ. ಭಯವಿಲ್ಲ ಬ್ರಹ್ಮನ್. ಸ್ತಬ್ಧನಾಗು ವೀರಭದ್ರ ಕುಮಾರ. ಕುಂಬಾರ ಕುಲಾಲದಲ್ಲಿ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಇಟ್ಟು ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದೂರ್ಛಟಿ ಅದರಿಂದ ಬಂದಿತ ದುರ್ಭೇದ ಶಿವ ಭಕ್ತಿಗೆ ಸ್ವಾಮಿಯೇ ಶರಣ ಶಕ್ತಿಯನ್ನು ಹಿಂದಕ್ಕೆ ಒತ್ತಿ ಮರಣದ ಮೃತ್ಯುದೇವಿಯನ್ನು ಬಯಸುವ ಮದೋನ್ಮತ್ತನಾರು. ಆ ಎಮ್ಮಾರಿಯಾದ ಮದೋನ್ಮದನನ್ನು ದಕ್ಷಪತಿ ಎಂದು ಕರೆಯುವರು. ಏನು? ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅತಿಗಳೆಯಬೇಡ ವೀರೇಶ. ದಕ್ಷನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗುಋಷಿಯೊಡನೆ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯುದ್ಧದ ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡಬೇಕೆಂದು ಬೇಡುವೆನು. ವಿಜಯೀ ಭವ. ಕುಮಾರ ನಂದೀಶ್ವರ ಅಪ್ಪಣಿತು. ವೀರಭದ್ರ ಕುಮಾರನಿಗೆ ಸಹಾಯಕನಾಗಿ ಹೋಗಿ ಬಾ.
ಪರದಿ ಹೋಗಿ ದಕ್ಷ ಶಿರವ ತರಲಿ ಪರದಿ ಹೋಗಿ ದಕ್ಷ ಶಿರವ ತರಲಿ ದಕ್ಷ ಶಿರವ ಲಕ್ಷ ತರಲಿ ಬಿಡುವೆ ನಾನು ದಕ್ಷ ಶಿರವ ಲಕ್ಷೆಯಿಂದ ತರಲಿ ಬಿಡುವೆ ನಾನು ಪರದಿ ಹೋಗಿ ದಕ್ಷ ಶಿರವ ತರಲಿ ಬಿಡುವೆ ನಾನು ಲೆಕ್ಕಿಸದೆ ಬರವ ಎದ್ದ ಸಾಲೆಯನ್ನು ಬಂದಿದೆ ಲೆಕ್ಕಿಸದೆ ಬರವ ಎದ್ದ ಸಾಲೆಯನ್ನು ಬಂಧಿಸಿ ಮರವು ಮೋಯಿಸಿರುವ ಧರಣಿಗುಳಿತೇನ ಮರವು ಮೋಯಿಸಿರುವ ಧರಣಿಗುಳಿತೇನ ಪರದಿ ಹೋಗಿದ ತರಲಿ ಬಿಡುವೆ ನಾನು ತರಲಿ ಬಿಡುವೆ ನಾನು ತರಲಿ ಬಿಡುವೆ ನಾನು ಓಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯ ಸ್ವಾಹ ಓಂ ಕಾಳಿಕಾ ಶಕ್ತಿಯೇ ನಮಃ ಭೂತೇಶ್ವರಿಯೇ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಶಾಕಿನಿಯೇ ಸ್ವಾಹ ಓಂ ಭಯಂಕರಿ ಶಕ್ತಿಯೇ ನಮಃ ಶಾಕಿನಿಯೇ ಸ್ವಾಹ ಜೈ ಶಿವಶಂಕರ. ಸ್ತಬ್ಧನಾಗು ಎಲೈ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುತ್ತಿರುವೆ. ನೀನಾರು ಬಾಲಕ? ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಅಧೋವನಿಷ್ಠರವಾದ ಮಾತುಗಳು ನಿನ್ನವು. ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ದಕ್ಷ ಯಜ್ಞಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ಕುಳಿತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ, ಮರವನ್ನು ತರೆದು ರಂಬೆಯು ಮೈ ಮೇಲೆ ಬೀಳುವುದೆಂದು ತಿಳಿಯದೆ ಅವಿವೇಕಿಯಾಗಬೇಡ, ಎಚ್ಚರ. ಧಿಕ್ಕಾರ ನಂದೀಶ್ವರ! ಸತಿಯನ್ನು ಯಜ್ಞಕ್ಕೆ ಹವಿರ್ಭಾಗವನ್ನಾಗಿ ಮಾಡಿದ ಷಂಡ! ನಿನ್ನಂತ ಹೃದಯಹೀನರಿಗಿಲ್ಲ ಈ ಯಜ್ಞದಲ್ಲಿ ಸ್ಥಾನ. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತವಾದ ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ನನ್ನ ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡಿಬಿಡುವೆನು. ಪ್ರಭು, ಮೃತ್ಯುಂಜಯನ ಭಕ್ತನೊಡನೆ ಅನಂಗಳದ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ತಕ್ಕ ಪ್ರಾಯಶ್ಚಿತವನ್ನೇ ಮಾಡಲು. ದಕ್ಷ ಪೂಜನೆಯ ಗಾಲ್ಸ ನಂದೇಶ್ವರ, ಇದು ನಿನ್ನನ್ನು ನಿನ್ನ ಸೊತ್ತುಗಟ್ಟಿರುವ ಈ ಶಿವಗಣಗಳನ್ನು ಈ ನನ್ನ ಯಜ್ಞ ಭೂಮಿಗೆ ಅವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ ಬ್ರಹ್ಮ. ಸತ್ತನಾಗು ವೀರಭದ್ರ. ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಘ್ರನಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಹರಣವನ್ನು ನೀಗುವೆಯೋ? ಹಲೇ ಹಲೇ ವೀರಭದ್ರ ಕುಮಾರ, ನೀನು ವೀರಾಘ್ರಣಿ ಎಂಬುದು ನಿನ್ನ ಪಳ್ಳು ಪರಶಕ್ತಿಗಳಿಂದಲೇ ತಿಳಿಯುತ್ತಿರುವುದು. ಕಾಲ ಭೈರವೆಯ ಪರಭಾಂಡದ ತಿರುದುಂಬುವ ವರ ಭಿಕ್ಷುಕನ ಪುತ್ರ, ಆಹ್ವಾನವಿಲ್ಲದೆ ಬಂದು ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವನ ಎಚ್ಚರ. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುವ ಸ್ವೇಚ್ಛಾ ವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವ ದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮೊದಲು ನಿನ್ನ ರುಂಡವು ಚಂಡಾಡುವುದನ್ನು ಉಳಿಸಿಕೋ. ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಹೊರಿಯಂತೆ ಮಾಡಲು ಹೂಡಿರುವ ಈ ಮಹಾಯಜ್ಞದಲ್ಲಿ
ನಿನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕೋ? ದಕ್ಷ, ಉಳಿಯುವುದು ಅಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗಿ ಹಿಂದಿರುಗು. ಅದು ಮೃತ್ಯುವಿನ ಗಾಂಟೀಕದನ ಶಬ್ದವನ್ನು ಆಲಿಸು. ಕೇಳಿ ಅದರಿಂದ ಹಾನಿಯಾಗಬೇಕು. ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಂತ ನಿಲ್ಲು. ಪರಮೇಶ್ವರ, ಪ್ರತ್ಯಕ್ಷನಾಗು ಪರಮೇಶ್ವರ. ನಿನ್ನ ಸಾಹಸಕ್ಕೆ ಮೆಚ್ಚಿದನು ವೀರಭದ್ರ ಕುಮಾರ. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹಾದೇವ, ನನ್ನ 32 ಆಯುಧಗಳ ರಭಸದಿಂದ ಛೇದಿತವಾದ ಶಿರಸ್ಸು ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ಈ ಯಜ್ಞದ ಪೂರ್ಣಾವಧಿಗೆ ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ತಂದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಆಗಬಹುದು ಪರಮೇಶ್ವರ. ಶಂಕರ, ನಿನ್ನನ್ನು ನಿಂದಿಸಿ ದಕ್ಷ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನಿನ್ನ ಧರ್ಮ ಪತ್ನಿಯಾದ ವೇದವತಿಯ ಪತಿವ್ರತ ಧರ್ಮದಿಂದ ನೀನು ಪುನರ್ಜನ್ಮ ಹೊಂದಿದೆಯಾದರೂ ಇನ್ನು ಮುಂದೆ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಶಿವೋಹಂ. ಪರಮಾತ್ಮ, ಕಾಲಿನಲ್ಲಿ ಕಣ್ಣನ್ನು ಹೊಂದಿ ನಾನೇ ಸರ್ವೇಶ್ವರನೆಂದು ಮೆರೆಯುತ್ತಿದ್ದೆ. ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ಭೃಗು ಋಷಿಯೇ, ಯತೀಶ್ವರರಾದವರು ಇನ್ನು ಮುಂದಾದರೂ ರಾಜಸದ ಗುಣದ ಅಹಂಕಾರವನ್ನು ಅರಿತು ಸುಖಿಸು, ಸುಖವಾಗಿ ಬಾಳು. ಧನ್ಯೋಸ್ಮಿ, ಧನ್ಯೋಸ್ಮಿ. ಪರಮೇಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಶಿವನಿಂದಕವಾದ ಈ ದಕ್ಷ ಯಜ್ಞವನ್ನು ನಾಶಪಡಿಸಿದ ನೀನು ಮುಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಶಿವೋಹಂ.
ಚಂದ್ರಚೂಡ ಮದನಾಂತಕ ಶೂಲಪಾಣೆ ಸ್ಥಾಣೋ ಗಿರೀಶ ಗಿರಿದೇಶ ಮಹೇಶ ಶಂಭೋ ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಭೂತಾದಿನಾಥ ಪ್ರಮದಾ ಗಿರೀಶ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವವೇದ ಸಾರ ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ ಮಂಗಳವರ ಗುಣ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶೀಲೋಲಾ ಜಯ ಮಂಗಳವರ ಗುಣ ಶೀಲೋಲಾ ಜಯ ಮಂಗಳವರ ಗುಣ ಶೀಲೋಲಾ ಜಯ ಮಂಗಳವರ ಗುಣ ಶೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ